ಪ್ರೀತಿಯ ಬಗ್ಗೆ ಭಯ ಪಡ್ತಾ ಇದೆಯಲ್ವಾ? ಇವಾಗ ನಾನೇ ದುಬೈಗೆ ಹೋಗ್ತಾ ಇದ್ದೇನೆ. ಬಂದ್ಮೇಲೆ ನಮ್ಮ ವಿಷಯ ಮನೇಲಿ ಮಾತಾಡುವ. ಹೌದು, ಮಾತಾಡುವ. ತುಂಬ ಖುಷಿ ಆಗ್ತಿದೆ ನೀನು ದುಬೈಗೆ ಹೋಗ್ತಿರೋದು. ಈ ದಿನಕ್ಕೋಸ್ಕರನೇ ಕಾಯ್ತಾ ಇದ್ದೆ. ಆದರೆ ಈ ದಿನ ಇಷ್ಟು ಕಷ್ಟ ಇರ್ತದೆ ಅಂತ ಗೊತ್ತಿರಲಿಲ್ಲ. ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟ ಆದವ್ರನ್ನ ಉಳಿಸ್ಕೊಳ್ಬೇಕಲ್ವಾ? ನಾನು ದೂರ ಇದ್ರೂ ನಿಮ್ಮ ಹೃದಯಕ್ಕೆ ಹತ್ರನೇ ಇರ್ತೇನೆ. ಅಮ್ಮ, ನೀನು ಯಾಕೆ ಅಳ್ತೀಯಮ್ಮ? ನಿನ್ ಮಗ ದುಬೈಗೆ ಹೋಗ್ತಾ ಇದ್ದಾನೆ, ನೀನ್ ಖುಷಿ ಪಡ್ಬೇಕು. ಎಷ್ಟಾದ್ರೂ ಮಕ್ಕಳು ಕಣ್ಣೆದುರು ಇದ್ರೇನೆ ಸ್ವಲ್ಪ ಧೈರ್ಯ ಮಗ. ದೂರ ಅಂತ ಹೋದಾಗ ತಾಯಿಗೆ ಭಯ ಆಗ್ತದಲ್ವಾ? ಭಯ ಪಡ್ಬೇಡಮ್ಮ, ನಮ್ಮೆಲ್ಲಾ ಕಷ್ಟ ಇನ್ನು ದೂರ ಆಯ್ತಂತ ಖುಷಿಯಾಗಿದೆ. ತಂಗಿ ಮದುವೆ ನಾ ಮಾಡ್ತೇನೆ, ಆಯ್ತಾ? ಅಣ್ಣ, ನೀನು ದುಬೈಯಿಂದ ಬರುವಾಗ ನನಗೆ ಚಾಕ್ಲೇಟ್ ತರಬೇಕು. ಚಾಕ್ಲೇಟ್ ಅಲ್ಲ, ತರ್ತೀನಿ. ಇನ್ನು 2 ವರ್ಷ ನಿಂಗೆ ನನ್ನ ಬೈಗುಲಿ ಇರೋದಿಲ್ಲ. ನಿಂಗೆ ಖುಷಿ ಅಲ್ವಾ? ಅಣ್ಣ, ಹಾಗೆಲ್ಲ ಹೇಳ್ಬೇಡ ಅಣ್ಣ. ಗೊತ್ತಿಲ್ಲದವರು ಜಾಗ್ರತೆ ಮಾಡ. ಏನಾದ್ರೂ ಆದ್ರೆ ರಪ್ಪ ಬರ್ಲಿಕ್ಕೆ ಸಾಗ್ಲಿಕ್ಕಿಲ್ಲ. ಒಂದು ಫೋನ್ ಮಾಡ್ತಾ ಇರ ಆಯ್ತಾ? ನೀನು ತಲೆ ಬಿಸಿ ಮಾಡಬೇಡ ಮಾರೆ. ಅಲ್ಲಿ ಹೋದ್ಮೇಲೆ ನನ್ನ ಜೀವನನೇ ಬದಲ. ನಿನ್ನನ್ನು ಕೂಡ ಕರ್ಕೊಂಡು ಹೋಗ್ತೇನೆ, ಆಯ್ತಾ? ಹೌದಾ? ಹಾಗೆ ನಾವು ಒಳ್ಳೆ ಹಣ ಮಾಡಿ ಶ್ರೀಮಂತರಾಗುವ. ಈಗ ನಾವು ಸ್ಕೂಟಿಯಲ್ಲಿ ಹೋಗೋದು, ಮುಂದೆ ನಾವು ಕಾರಲ್ಲಿ ಬರ್ಲಿಕ್ಕೆ ಉಂಟಲ್ವಾ? ಹೌದಾ? ನಾವು ಹೋಗುವ ದಾರಿ ಸರಿದ್ರೆ ದೇವರು ಯಾವತ್ತೂ ನಮ್ಮ ಕೈ ಬಿಡ. ಮನದ ಹಾದಿಯಲ್ಲಿ ಹೆಜ್ಜೆ ನಿಂತೋಗಿದೆ, ಬಾಳಿನ ಪುಟದಲ್ಲಿ ನಿನ್ನ ಹೆಸರು ಅಳಿದಾಗಿದೆ. ನಿನ್ನ ನೆನಪು ಮಾತ್ರ ಉಳಿದೋಗಿದೆ. ಲೋಕವಾಗಿದೆ ಮಳೆಯ ಹಣಿಯು ನಿನ್ನ ನೆನಪಿಸಿದೆ. ಕನಸಿನ ನೆರಳು ಕಣ್ಣು ಕಣ್ಣೀರಾಗಿದೆ. ಜೀವನದ ಪಯಣದಲ್ಲಿ ಹೋಗಿ ಬರ್ತೀನಿ ಅಂತ ಹೇಳಿದ್ದಲ್ಲ ನೀನು. ಇಲ್ಲಿ ನೋಡೋಣ. ಅಮ್ಮ, ನೀನು ಅಳೋದು ಸಾಕು ಅಂತ ಹೇಳಿ ನೀನೇ ಹಲೋ, ರಸ್ತೆಯಲ್ಲಿ ಅಷ್ಟು ಗುಂಡಿಂಟು, ಅದು ನಿಮ್ಮ ಕಣ್ಣಿಗೆ ಕಾಣುದಿಲ್ಲಲ್ಲ? ಯಾರದು ಸತ್ರೆ ಯಾರನ್ನು ರೆಡಿ ಬರ್ತೀರಲ್ಲ? ಅಲ್ಲ ಮಾರೆ, ಎಲ್ಲದಕ್ಕೂ ನೀವು ರಾಜಕೀಯ ಮಾಡ್ತೀರಲ್ಲ.
ಇಲ್ಲಿ ಪಾಪದವರ ಜೀವಕ್ಕೆ ಬೆಲೆನೇ ಇಲ್ವಾ? ಇಷ್ಟಕ್ಕೆಲ್ಲ ಕಾರಣ ನೀವೇ. ನಿಮ್ಮನ್ನು ಸುಮ್ಮನೆ ಬಿಡಬಾರ್ದು. ನಾನು ದೂರ ಇದ್ರೂ ನಿನ್ನ ಹೃದಯಕ್ಕೆ ಹತ್ರನೇ ಇರ್ತೇನೆ. ಭಯ ಪಡಬೇಡಮ್ಮ, ನಮ್ಮೆಲ್ಲ ಕಷ್ಟ ಇನ್ನು ದೂರ ಆಯ್ತಂತ ಖುಷಿಯಾಗಿದೆ. ಇಲ್ಲಿ ಗುಂಡಿಗೆ ಬಲಿಯಾಗಿದ್ದು ಒಬ್ಬ ಬಡವನ ಕನಸು ಮಾತ್ರವಲ್ಲ, ಬದಲಾಗಿ ಇಡೀ ಕುಟುಂಬವೇ ಬೀದಿ ಪಾಲು. ಇನ್ನೆಷ್ಟು ಜೀವಗಳು ಬಲಿಯಾಗಬೇಕು